ಸಳಿ ಸಳಿ ಆಯ್ತಿಲ್ಲ. ಅಯ್ಯೋ ಈ ಮನೆ ನನ್ನ ಮಕ್ಕಳು ಪೊದ್ದಿ ಯಾರನ್ನೂ ಬರ್ಲಿಲ್ವಲ್ಲಪ್ಪ ಶಿವ. ಯಾವಾಗ ಬರ್ತಾರೋ ಏನೋ ಸೊಳಿ ತಡ್ಕೊಳಕ್ಕಾಯ್ತಿಲ್ವೇ. ಸೊಳಿ ಪೊದ್ದಿ ಸೊಳಿ. ಲೇ ಜಯಮ್ಮ ಹೋಗ್ಬೇಕಾದ್ರೆ ಸಂಡಕ್ಕಿದ್ದಲೆ ಇದೇನಾಯ್ತೆ? ಓಯ್ ಜಯಮ್ಮ. ಅಬ್ಬಬ್ಬಾ ಬಂದೇನೆ ಪೊದ್ದಿ. ಯಪ್ಪ ಅಯ್ಯೋ ನೀನು ನಿನ್ನ ಮಗಳು ಸವಾಸ ಸಾಕಾಗೈತೆ. ನನ್ನ ಹಳ್ಳಿ ಕಳಿಸ್ಬಿಟ್ರೋ ಯಪ್ಪ. ನಾನಿರಕ್ಕಿಲ್ವೋ ಯಪ್ಪ. ಸೊಳ್ಳು ಸೊಳಿ ಸೊಳ್ಳು ಸೊಳಿ ಆಯ್ತಾಯ್ತೋ ಯಪ್ಪ. ನನ್ನನ್ನು ಸಾಯಿಸ್ಬಿಡ್ತಾಳೋ ಯಪ್ಪ. ನಾನಿಲ್ಲಿರಕ್ಕಿಲ್ವೋ ಯಪ್ಪ. ಅಯ್ಯೋ ಪೊದ್ದಿ ಕಳಿಸ್ಬಿಡೆ ನನ್ನ. ಇದೇನು ಜಯಮ್ಮ ಎದ್ರಕೊಂಡು ಕುಂತಿದ್ಯಲ್ಲ ಜಯಮ್ಮ. ನೀನು ಯಾವ ಸೀಮೆಳೆ ಎದ್ರಕೊಂಡು ಕುಂತ್ಕೊಂಡೋಳು ನೀನು? ಅಯ್ಯ ನಿನ್ನ ಮಕ್ಕ ಮುಚ್ಚ. ಆ ಚಿಕ್ಕ ಹುಡುಗಿಗೆ ಎದ್ರಕೊಂಡು ಕುಂತಿರೋ ನೋಡು ಪೊದ್ದಿ ಮಗಳು. ಏನೇ ಮಾಡಿದ್ಲು ನಿಂಗ ಪುಟ್ಟಿ? ಸಂಡಕ್ಕೆ ಎದ್ರಸೋಳೆ ಅಂತ ಅನ್ನಿಸ್ತದೆ ಲೆಕ್ಕ ಹಾಕು. ಪೊದಿ ನಿನ್ನ ಮಗಳಿಗೆ ಎದ್ರಕೊಂಡು ಸುಳಿ ಜ್ವರ ಬಂದವಲ್ಲ ಇವಳಿಗೆ. ಲೆಕ್ಕ ಹಾಕಿ ಹೆಂಗ್ ಮನಿಕೊಂಡೋಳೆ ಅಂತ ಹೇಳ್ಬಿಟ್ಟು. ನನ್ನ ಮಗಳು ಏನೇ ಮಾಡಿದ್ಲು ನಿಂಗೆ ಸುಳಿ ಜ್ವರ ಬರಕ್ಕೆ? ಹಿಂಗ್ ಗಡ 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 ನೋಡ್ಕೊಂಡು ಮನಿಕೊಂಡಿದ್ಯಲ್ಲ ಹಿಂಗೆ. ಯಪ್ಪ ನನ್ನ ಮಗಳು ಏನ್ ಮಾಡಿದ್ಲು ನಾ ಕಾಣಿ. ನಾನು ಹೇಳ್ದೆ ತಾನೆ ಬಾರೆ ಹೋಗನಿ ಅಂದ್ರೆ ಇಲ್ಲ ಇತ್ತೀನಿ ಇಲ್ಲ ಇಲ್ಲ ಇತ್ತೀನಿ ಅಂತ ಹೇಳ್ದೆ. ನಾನು ಹೋದ್ರೋಗ್ಲತ್ತಾಗ ಇರು ಅಂತ ಹೇಳ್ದೆ. ಅವಷ್ಟದು ನೀನು ಸುಳಿ ಜ್ವರನೇ ಬರ್ಸ್ಕೊ ಬಂದ್ಬಿಟ್ಟಿದ್ಯಲ್ಲ. ಅಬ್ಬಬ್ಬಾ ನಿನ್ನ ಮಗಳೇನು ಸಾಮಾನ್ಯ ಅನ್ಕೊಂಡೇನೆ. ದೆಯ್ಯದ ಜೊತೆ ಆಟ ಆಡ್ತಾಳೆ ಕಣ್ಲೆ. ಎಳೆ ಬೊರಿ ದೆಯ್ಯ ಕಣ್ಲೆ. ಎಲ್ಲಾನು ನೋಡಿದೀನಿ ನಾನು. ಚಿಕ್ಕ ಬೇಕು ನೋಡಿದೀನಿ. ಎಲ್ಲ ದೊಡ್ಡ ದೆಯ್ಯಗಳನ್ನ ಕೇಳಿದೀನಿ. ನಿನ್ನ ಮಗಳು ಆ ಚಿಕ್ಕ ದೆಯ್ಯ ಹಿಡ್ಕೊಂಡು ಮನೆಯೆಲ್ಲ ಪುಟ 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 ಅಂತ ಓಡಾಡಿ ಕಣ್ಣ ಮುಚ್ಚಲೆ ಆಡ್ತಾಳೆ. ಕುಂಟವಿಲ್ಲೇ ಆಡ್ತಾಳೆ. ನನ್ನ ಮುಂದೆ ನಿನಗೆ ದೆಯ್ಯ ಈ ಕಡೆಯಿಂದ ಆ ಕಡೆಗೆ ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಿದ್ರೆ ಅಯ್ಯೋ ಯಪ್ಪ ನನಗೆ ಯಾಕನ ಈ ಶಿಕ್ಷೆ ಶಿವನೇ ಕರ್ಕಬಾರ್ದೆ ಅನ್ನಿಸ್ಬಿಡ್ತು. ನನ್ನ ಆಕಾಶಕ್ಕೆ ಎತ್ತುತ್ತದೆ ಕೆಳಿ ಕಿಳಿಸ್ತದೆ. ದಡಕ್ಕಂತ ಎತ್ತು ಬೀಸಾಗ್ಬಿಡ್ತು. ಅದು ನಿನ್ನ ಮಗಳು ಹೇಳಿದ ಮಾತ್ರ ಸಂದಕ್ಕೆ ಹೇಳ್ತದೆ. ಯಪ್ಪ ನನ್ನನ್ನು ಬೀಳಿಸು ಅಂದಿದ್ದು ಡುಮ್ ಅಂತ ಬೀಳಿಸ್ಬಿಡ್ತೆ ದೆಯ್ಯ. ಆಗಕ್ಕಿಲ್ಲ ಯವ್ವ, ನನ್ನ ಕೈಲಿ ಆಗಕ್ಕಿಲ್ವೇ. ನನ್ನನ್ನು ಕಳಿಸ್ಬಿಡ್ರೋ ಯಪ್ಪ ಹೋಯ್ತೀನಿ. ಏನು ಮುರಿ ದೆಯ್ಯ ಬಂದಿತ್ತ? ಜೋಯಮ್ ನಾಟಕನ ಬಾಳ ಸಂದ ಕಟ್ತಾಳೆ. ಸುಮ್ಕಿರ್ ಪದ್ದಿ. ಒಳ್ಳೆ ಸಂದ ಕಟ್ತಾಳೆ ಸೊಳಿ ಸೊಳಿನಂತೆ. ಏಯ್ ಸುಮ್ಕಿರೆ ಮುರಿದೆಯ್ಯ ನಂತ ಮುರಿದೆಯ್ಯ. ಅಯ್ಯೋ ನಿನ್ನ ಮಕ್ಕ ಕಾಯಾಗೋಗ. ಒಂದ್ಸಲ ಹೋಗ್ಬಿಟ್ಟು ಪೊದ್ದಿ ಮಗಳ ಹತ್ರ ಕೇಳು ನಿನ್ ದೆಯ್ಯನ್ ತೋರ್ಸು ಅಂತ. ಯಪ್ಪ ಕರ್ಕೊಂಡೋಗಿ ತೋರ್ಸೋದಲ್ಲ ಸಂದ ಕಾಟಾಡಿಸ್ಬಿಟ್ಟು ಕಳಿಸ್ತಾಳೆ. ಅಯ್ಯೋ ಯಾಕೆ ಬೇಕು ನನಗೆ ಕತೆ. ಅದು ಹೆಸ್ರು ಹೇಳಕ್ಕೂ ಭಯ ಆಯ್ತದೆ. ಇಷ್ಟೊತ್ತು ಇಲ್ಲೇ ರೂಮಾಗೆಲ್ಲ ಓಡಾಡ್ತಿತ್ತು. ಹೀಗೆಲ್ಲೋ ಹೋಗ್ಬಿಟ್ಟೈತೆ ಅಂತ ಅನ್ನಿಸ್ತಾ ಸಂಜೆ ಆಯ್ತಲ್ಲ. ಎಲ್ಲೋ ಹೋಗಿರ್ಬೇಕು. ಯವ್ವ ದೆಯ್ಯ ಸವಾಸನೆ ಸಾಕು. ಮುರಿದೆಯ್ಯ ಆದ್ರೂ ಯಮ್ಮ ಪೊದ್ದಿ ಮಗಳು ಹೇಳಿದ್ದೆಲ್ಲ ಮಾಡ್ತದೆ. ಚೊಂಬೆ ತಿಕ್ಕೊಂಡ್ರೆ ಚೊಂಬೆ ತಿಕ್ತದೆ, ಸೌಟೆ ತಿಕ್ಕೊಂಡ್ರೆ ಸೌಟೆ ತಿಕ್ತದೆ, ಸೋಪನೆಣಿಯ ಮ್ಯಾಗು ಕೆಳಕ್ಕೂ ಆಡಿಸ್ತದೆ. ಈ ಕಣ್ಣಾರೆ ನೋಡ್ಬಿಟ್ಟು ನಡ್ಕೋತ್ಬಿಟ್ಟೈತೆ. ನನಗಂತೂ ಜೀವನೇ ನಡುಗು ಹೋಗ್ತೈತೆ. ಸಾಕು ಯಪ್ಪ ನನಗೆ ಎಲ್ರು ಸವಾಸನೂ ಸಾಕು. ಕಳಿಸ್ಬಿಡೋ ಪೊದ್ದಿ. ನಿನ್ನ ಮಗಳು ಸಾಮಾನ್ಯ ಅಲ್ಲ ಕಣ್ಲೆ, ಮಾಯಾವಿ ನಿನ್ನ ಮಗಳು. ಅಪ್ಪ ಗಡ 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 ನಡುಗು ಹೋಗ್ತಾಯ್ತು ಕೈಯೆಲ್ಲ. ಅಯ್ಯೋ ಜಯಮ್ಮ ಆವಾಗ ನಿನಗೆ ಬಿಟ್ಬಿಟ್ಟಿದ್ದೀನಿ ಫ್ರೆಂಡ್ಶಿಪ್ಪು ದೆಯ್ಯದ ಜೊತೆ ಅಂತ ಹೇಳ್ತಾ ಇದ್ಲು ನನ್ನ ಮಗಳು. ಇನ್ನೂ ಫ್ರೆಂಡ್ಶಿಪ್ ಮಾಡಿಕೊಂಡವಳ ಬುದ್ಧಿ. ಹಂಗಂದ್ರೆ ಏನೇ ಅರ್ಥ? ಅಂದ್ರೆ ನಿನಗೆ ಮೊದ್ಲೇ ನಿನಗೆ ಗೊತ್ತಿತ್ತೇನೆ ಏನಾರ? ಅದು ಒಂದು ಕಿತ ಸರಜಿ ನಿಂಗೆ ಹೇಳಿದ್ನಲ್ಲ. ಅಯ್ಯೋ ನಿನಗೂ ಗೊತ್ತಿತ್ತು ಮರ್ತೋಗಿದ್ಯಾ ಅನ್ನಿಸ್ತದೆ. ಅದೇ ನಿನ್ನ ಮಗಳು ವಿಚಾರಕ್ಕೆ ಹೋಗಿದ್ವಲ್ಲ, ಅದೆಲ್ಲೋ ಒಂದು ಕಿತ ಒಡವೆ ಎಲ್ಲ ಕಿತ್ಕೊಬರಕ್ಕೆ ದೆಯ್ಯದ ಮನೆಗೆ ಹೋಗ್ಬಿಟ್ಟಿದ್ವಲ್ಲ. ಆ ದೆಯ್ಯದ ಮನೆಗೆ ನೀ ಎಲ್ಲ ದೆಯ್ಯ ಸೇರ್ಕೊಂಡಿತ್ತಲ್ವೇನೇ? ಮರ್ತೋಗ್ಬಿಟ್ಟಿದ್ದೀನಿ ನೀನು. ಆ ದೆಯ್ಯ ಹಂಗೆ ನೀನಿಯ ಎಲ್ಲ ಮರ್ಸ್ಬಿಡ್ತದೆ. ಕಾಣಿಸಿದ್ದು ಮರ್ಸೋಗ್ಬಿಡ್ತದೆ. ಈಗ ಜಯಮ್ಮಂಗೆ ಒಂದು 2 ದಿನ ಗೆಪ್ತಿರ್ತದೆ. ಆಮೇಕಿಂದ ಬಂದಿರೋದು ಗೆಪ್ತಿರಕ್ಕೆಲ್ಲ ಮರ್ತೋಗ್ಬಿಡ್ತದೆ. ಹಂಗೆ ಆ ದೆಯ್ಯ ಅವತ್ತು ಹೋಗಿದ್ವಲ್ಲ, ಅವತ್ತು ಅಲ್ಲಿ ಫ್ರೆಂಡ್ ಆಗಿತ್ತಲ್ಲೇ ದೆಯ್ಯ. ಸಣ್ಣ ದೆಯ್ಯ. ಕಣ್ಲೆ ಅದೇ ದೆಯ್ಯ ನೆನೆಯ. ನಮ್ಮ ಪುಟ್ಟಿನ ಇನ್ನೂ ಬಿಟ್ಟಿಲ್ಲ ಕಣ್ಲೆ. ಓಡಾಡಿಸ್ತಾನೆ ಇರ್ತದೆ ಕಣ್ಲೆ. ನಮ್ಮ ಪುಟ್ಟಿ ಜೊತೆ ಓಡಾಡ್ತಾನೆ ಇರ್ತದೆ. ನಾನು ಪುಟ್ಟಿಗೆ ಅಲ್ಗೂ ಹೇಳಿದ್ದೀನಿ ಬ್ಯಾಡ ಕಣಮ್ಮಿ ಕರೆಸ್ಕೋಬೇಡ ಅಂದರೆ ಅಯ್ಯೋ ಆಟಾಡ್ತಾನೆ ಇರ್ತಾಳೆ. ಹಂಗೆ ದೆಯ್ಯದ ಹತ್ರ ಬ್ಯಾಡ ಬೇಕು ಅಂತ ಹೇಳೋದು. ಊರಿಗೆಲ್ಲ ಏನು ಬರೋಕ್ಕಿಲ್ಲ ದೆಯ್ಯ. ಈ ಪ್ಯಾಟೆಗೆ ಬಂದರೆ ಮಾತ್ರ ಬಂದ್ಬಿಡ್ತದೆ. ನಿಮ್ಮ ಮನೆಗೆ ಬಂದಿದ್ದಾಗ ಅವಾಗ ಬಂದಿತ್ತಲ್ಲೇ. ನಿನಗೆ ಗೊತ್ತಿಲ್ವೋ ಗೊತ್ತಿಲ್ಲ. ಬಂದಿತ್ತವಾಗ ಇಲ್ಲಿಗೆ ಬಂದಾಗೆಲ್ಲ ಬಂದ್ಬಿಡ್ತದೆ. ಅಯ್ಯೋ ಯವ ಈ ವಿಷಯ ಮೊದಲೇ ಹೇಳೋದಲ್ವೇನೆ. ಅಯ್ಯೋ ನಾನು ಬೈತಾನೂ ಇರಲಿಲ್ಲ ನಿನ್ನ ಮಗಳನ್ನ. ಯಾರ ಜೊತೆ ನಾನು ಆಟಾಡ್ಕೊ ಹೋಗು ಅಂತ ಬಿಟ್ಬಿಡ್ತಿದ್ನಲ್ಲೇ ಪದ್ದಿ. ಮನೆಯಾಳಿ ನಿನ್ಗೆ ಹೇಳ್ದಿದ್ದಂಗೆ ಮಾಡಿದ್ದಂಗೆ ದೆಯ್ಯದ ಹತ್ರ ಚೆನ್ನಾಗೆ ರುಬ್ಬಾಕ್ಬಿಡ್ತಲ್ಲೇ ದೆಯ್ಯ ನಮ್ಮನ್ನ. ಅಪ್ಪ ಶಿವನೇ ಯಪ್ಪ ಗಡ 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 ನಡುಕ್ತಾ ಇತ್ತಲ್ಲೇ ಕೈ ಕಾಲೆಲ್ಲ. ನಾನು ಒಂದು ಮಾತು ಹೇಳಿದಿದ್ರೆ ನಿನ್ನ ಮಗಳ ಜೊತೆ ಇರು ಅಂದ್ರೆ ಇರ್ತಿರ್ಲಿಲ್ವಲ್ಲೇ. ಅಯ್ಯೋ ಒಬ್ಳೆ ಬಂದವಳು ದೆಯ್ಯ ಜೊತೆ ಬಂದವಳು. ಅಯ್ಯೋ ನೋಡ್ರೋ ಯಪ್ಪ ದೆಯ್ಯ ನಿಂದನೆ ಇಕ್ಕೊಂಡು ಆಡ್ತಿತ್ತಾಳೆ ಈ ಪದ್ದಿ ಮಗಳು. ಓದೆ ನಾನು ಓದೆ. ಅಪ್ಪ ದೇವ್ರೇ ಅಲ್ಲ ಇರೇ ಯವ್ವ ಹತ್ರಕ್ಕೆ ಬರಬೇಡ್ವೆ. ನೋಡಿ ನಿನಗೆ ನನ್ನ ಕಣ್ಣೆಲ್ಲ ನೋವು ಬಂದ್ಬಿಟ್ಟವೆ. ನಿನ್ನೂ ದೆಯ್ಯದ ಆಟವಾ. ದೂರ ನಿಂತ್ಕ ಹತ್ರಕ್ಕೆ ಮಾತ್ರ ಬರಬೇಡ. ಈಗಲೇ ಹೇಳಿದೀನಿ. ಅಪ್ಪ ಎಲ್ಲೋಯ್ತೆ ಆ ದೆಯ್ಯ ಎಲ್ಲೋಯ್ತೆ?
ನೀನ್ ದಯ್ಯ ಅಂತ ಅನ್ಬೇಡ, ನನ್ ಫ್ರೆಂಡ್. ಮಗಳೇ, ಏನೇ ಮಾಡ್ತಿದ್ಯಾ ನೀನು? ನಿನ್ಗೆ ಅವತ್ತೇನಂತ ಹೇಳಿದ್ ನಾನು, ಯಾರ ಹತ್ರನೂ ಆಟ ಆಡಬಾರ್ದು, ಸುಮ್ಮನಿರ್ಬೇಕು. ಹಂಗೆಲ್ಲಾನು ಎದ್ರಕತ್ತಾರೆ ಎಲ್ರೂನುವೆ. ಅದು ದೆಯ್ಯ ಅಂತ ನಿಂಗೆ ಎಷ್ಟು ಸಲ ಹೇಳಿದ್ರುನುವೆ ನೀನು ಅದ್ರ ಜೊತೆನೆ ಆಟ ಆಡಕ್ ಹೋಯ್ತೀನಿ ಅಂತ ಹೇಳಿದ್ರೆ ನಾನು ಹೇಳ್ದೆ ತಾನೆ, ಕರೆಸ್ಕೋಬೇಡ ಕಣಮ್ಮ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಇದೇನೇ ಮಾಡ್ತಿದ್ಯಾ ನೀನು? ಆಮೇಲೆ ನಿನ್ನೂ ಎತ್ಕೊಂಡು ಹೊಂಟೋಗ್ಬಿಡ್ತದ ಅಷ್ಟೇ ಅಂತ ಅವತ್ತು ಹೇಳಿದ್ದೀನಿ. ಆದ್ರೂ ಬಿಡ್ದಿದ್ದಂಗೆ ನೀನು ಹಿಂಗ್ ಮಾಡ್ತಿದ್ಯಲ್ಲ. ಅಮ್ಮ, ನಾನೇನ್ ಕರೀಲಿಲ್ಲ ಕಣಮ್ಮ, ಅದೇ ಬಂತು. ಯಪ್ಪ, ಹೇಳೆ ಪದ್ದಿ, ನನ್ನ ಮುಂದೆ ಮಾತ್ರ ಕರೆಸ್ಬೇಡ ದೆಯ್ಯನ ಅಂತ ಹೇಳೆ ಪದ್ದಿ. ಅಪ್ಪ, ಈಗಲೇ ನಡಿಕೊಂಡು ಹೋಯ್ತಾ ಇದೀನಿ. ಇನ್ನೊಂದು ಕಿತ ದೆಯ್ಯ ನೋಡ್ಬಿಟ್ಟೆ ಅಂದ್ರೆ ಇಲ್ಲವಾಗಿ ಹಾಕಿಸ್ಕೊಬಿಡ್ತೀನಿ ನಾನಂತೂನುವೆ. ಹೇಳೆ ಕರ್ಕೊ ಬರ್ಬೇಡ ಇನ್ನೊಂದು ಕಿತ ಅಂತ ಹೇಳ್ಬಿಟ್ಟು. ಹೇಳೇ. ಏಯ್, ನೀನ್ ಮಾಡಿದ ಕೆಲ್ಸಕ್ಕೆ ನೋಡು, ಜೇವ್ ಮಕ್ಕಂಗ್ ಸೊಳ್ಳಿ ಜ್ವರ ಬಂದೈತೆ. ದೈದ ಹತ್ರ ಎಲ್ಲ ಆಟ ಆಡಿಸ್ತಂತೆ. ನಿನ್ಗೆ ಅದಕ್ಕೆ ಹೇಳದ್ ನಾನು, ನಿಂಗೆ ಸರಿಯಾಗಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ನಿನಗ್ ಬಾಯಿಗೆಷ್ಟು. ಏಯ್, ಹಂಗೆಲ್ಲ ಇನ್ನೊಂದ್ಸಲ ಆಟ ಆಡ್ತೀಯಾ? ನೀನೇ ಹೇಳ್ದೆ ಅಲ್ವೇ ನಮ್ಮ ಆಟ ಆಡ್ಕ ಹೋಗ್ಬಿಟ್ಟಿ ಅಂತ ಹೇಳ್ಬಿಟ್ಟು, ಅದಕ್ಕೆ ಸುಮ್ಮನೆ ಯಾರು ಇರ್ಲಿಲ್ವಲ್ಲ ಆಟ ಆಡ್ತಾ ಇದ್ದೆ. ಜಯಮ್ಮಕ್ಕ ಇತ್ತು ತಾನೆ, ಜಯಮ್ಮಕ್ಕನ ಹತ್ರ ಆಟ ಆಡ್ಬೇಕು ತಾನೆ. ಈ ಜಯಮ್ಮಕ್ಕ ದೆಯ್ಯ ನೋಡಿದ್ರೆ, ನನ್ನ ಫ್ರೆಂಡ್ ದೆಯ್ಯ ನೋಡಿದ್ರೆ ಎದರ್ಕತ್ತದೆ ಕಣಮ್ಮ, ಓಡೋಗ್ತದೆ ಕಣಮ್ಮ. ಅದಕ್ಕೆ ನೀನು ಇವಕ್ಕನ್ ಕರ್ಕೊಳಕ್ ಆಗ್ಲಿಲ್ಲ. ಅಯ್ಯೋ ಸುಮ್ಕಿರ್ರೆ, ಎತ್ತಿ ಎತ್ತಿ ದೆವ್ವ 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 ಅಂತ ನನ್ ತಲೆ ಯಾಕ್ರೆ ಕೆಡಿಸ್ತೀರಾ? ಸುಮ್ಕಿರ್ರೆ ಯಪ್ಪ. ಅಯ್ಯೋ, ಇನ್ನೊಂದು ಸಲ ಏನಾದ್ರೂನುವೆ ನನಗೆ ಮುಂದೆ ಏನಾರ ನೀನು ಹಂಗೆ ಆಟ ಆಡಬೇಕಂತೆ ಪುಟ್ಟಿ ನೋಡು, ಎಲ್ಲರೂ ಎದುರಿಸ್ಕೊಂಡು ಮಾಡ್ಕೊಂಡು ಯಾಕೆ ಬೇಕು ನಿನಗೆ? ಅದಕ್ಕೆ ಹೇಳೋದು, ನೀನು ಕರ್ಕೊಂಬರಕ್ಕಿಲ್ಲ ಅಂದರೆ ಇಲ್ಲ ಬತ್ತೀನಿ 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 ಅಂತ ಹೇಳ್ಬಿಟ್ಟು ದಡ್ಕ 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 ಓಡ್ ಬಂದ್ಬಿಟ್ಟೆ ನೀನು. ನೋಡು, ಹೋಗಿ ಸುಮ್ಕೇನೆ, ಇನ್ನೊಂದು ಕಿಟ ಇಲ್ಲಿಗೆಲ್ಲ ಕರೆಸ್ಕೊಂಡು ಆಟ ಆಡಬೇಡ. ನಾನೇನು ಮಾಡಲಿ, ನಾನೇನು ಕರೆಯೋಕ್ಕಿಲ್ಲ, ಅದೇನೇ ನೀ ಬರೋದು. ಲೇ ಪದ್ದಿ, ನನ್ನೇ ಕಳಿಸ್ಕೊಟ್ಬಿಡೆ ಯಪ್ಪ, ನಾನೇ ಹೊಂಟೈತೀನಿ ಕಣವ ಊರಿಗೆ. ಆಯ್ತಿಲ್ಲ ನನಗೆ ಈ ದೆಯ್ಯಗಳು ತಗ ಎಣಗಕ್ಕೆ ನನ್ನ ಕೈಲಿ ಆಯ್ತಿಲ್ಲ. ಇವತ್ತು ಒಂದು ಬಂದೈತೆ, ನಳಿಕ ಅವ್ರ ಅಪ್ಪ ಅಮ್ಮ ಅಜ್ಜಿ ತಾತ ಫ್ಯಾಮಿಲಿ ಫುಲ್ ಕರ್ಕೊಬಿಟ್ಟು ಬಂದ್ಬಿಟ್ಟಿಲಿ. ನಮ್ಮ ಮನೆನಾಗ ಡ್ಯಾನ್ಸ್ ಮಾಡಿಸ್ಬಿಟ್ರೆ ದೆಯ್ಯಗಳ ಕುಣಿತ ಶುರುವಾಗ್ಬಿಡ್ತದೆ ಕಣ್ಲೇ ಯವ್ವ. ಆ ಪಿಳ ದೆಯ್ಯನೇ ಈ ಪಾಟಿ ಕಾಟ ಕೊಡ್ತದೆ. ಇನ್ನವ್ರ ಫ್ಯಾಮಿಲಿ ಫುಲ್ ಬಂದ್ಬಿಟ್ಟು ಮನೆನಾಗೆ ಎಂಟ್ರಿ ಕೊಟ್ಬಿಟ್ಟು ತಕತಾಯಿ ಅಂದ್ಬಿಟ್ರೆ ನಾವು ಅಷ್ಟೇನಿಯ ಹಂಗೆ ಹೊಗೆನೇನೆ. ಲೇ, ಹಂಗೇನು ಹಾಕಿಲ್ಲ, ಸುಮ್ಕಿರು. ನನ್ನ ಮಗಳು ಗೊತ್ತಿ ಬುದ್ಧಿ ಹೇಳ್ತೀನಿ. ಅಮ್ಮೋ ಪುಟ್ಟಿ ಹತ್ರ ಬೈಲಿ. ತಡ ಪದ್ದಿ, ನೀನೇ ಅವಳ ಹತ್ರಕ್ಕೆ ಹೋಗಿ, ಅವಳನ್ನ ನನ್ನ ಹತ್ರಕ್ಕೆ ಮಾತ್ರ ಕರೆಸ್ಬೇಡವೆ. ಅಯ್ಯೋ ಅಪ್ಪ, ಇವ್ರು ಆಟ ಆಡೋದು ನೋಡಿ. ಲೇ ಪುಟ್ಟಿ, ಅದು ಹೋಯ್ತು ನಿನ್ನ ಫ್ರೆಂಡ್ ದಯ್ಯ, ಇನ್ನೂ ಇಲ್ಲೇ ಐತಾನೆ. ಅವನು ನಾಳೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದ. ಅವ್ರ ಅಮ್ಮ ಬೈತದಂತೆ, ಹೋಗ್ಬೇಕಂತೆ. ಅದಕ್ಕೇನೆ ನಾಳೆ ಬರ್ತೀನಿ ಆಟ ಆಡೋಣ ಅಂತ ಹೇಳ್ಬಿಟ್ಟು ಹೋದ ಕಣಮ್ಮ. ಅಯ್ಯೋ, ನಾಳೆ ಬ್ಯಾರೆ ಬರ್ತದ. ಅಯ್ಯೋ ಪದ್ದಿ, ನಿನ್ನ ಮಗಳನ್ನ ಕರ್ಕೊಂಡು ನೀನು ಊರಿಗೆ ಹೊಂಟೋಗ್ಬಿಡು, ಇಲ್ಲ ನಾನೇ ಊರಿಗೆ ಹೊಂಟೋಗ್ಬಿಡ್ತೀನಿ. ಯಪ್ಪ ಶಿವನೇ, ನಾನು ಎಷ್ಟು ದಿನ ಅಂತ ಹೇಳ್ಬಿಟ್ಟು ಹಿಂಗೆ ಎದ್ರಕೊಂಡು ಸಾಯ್ಕೊಂಡಿರ್ಲಿ. ನಿನ್ನ ಮಗಳು ಸಾಮಾನ್ಯನೇ ಅಲ್ಲ ಬಿಡೆ, ಸಾಮಾನ್ಯದ್ರಾಗೆ ಅಸಾಮಾನ್ಯ ಇವಳಂತೂನುವೆ. ಯಪ್ಪ ದೇವ್ರೇ, ಸರಜಿ ನೀನು ನೋಡ್ಬೇಕಿತ್ತು. ಅದೇ ಏನ ಮ್ಯಾಲು ಕೆತ್ತುತ್ತದೆ ಕೆಳಗೆ ಕೀಳಿಸ್ತದೆ, ಮ್ಯಾಲು ಕೆತ್ತುತ್ತದೆ ಕೆಳಗೆ ಕೀಳಿಸ್ತದೆ, ಆಗಕ್ಕಿಲ್ಲ ನನ್ಗಂತೂನುವೆ. ಲೇ ಪದ್ದಿ, ಇದೇನಿಲ್ಲ ಇದು. ಆದೆಯ ಇಲ್ಲಿ ತನಕ ಇನ್ನೂ ಪರಿಚಯ ಮಾಡ್ಕೊಂಡೈತಿ ಅಂದ್ರೆ ಅವತ್ತೇನೋ ಭಾಳ ಸಹಾಯ ಮಾಡ್ತು. ಇನ್ನು ಮುಂದೆ ಏನಾರ ನಮಗೆ ಸಹಾಯಕ್ಕೆ ಬರ್ತದೇನೆ. ಅಯ್ಯೋ ಸರಜಿ, ನಿನ್ನ ಮನೆ ಕಾಯ ಇಲ್ಲಿ ನೆಗೆದು ಬೀಳ್ತಿದ್ದೀನಿ. ನಿಂಗೆ ದೆಯ್ಯದ ಜೊತೆ ಸಹಾಯ ತಗೊಳಕ್ ಆಸೆ ಆಯ್ತಾಯ್ತೇನೆ ನಿಂಗೆ? ಇದೇನೇ ಹಿಂಗೆ ಕೇಳ್ತಿದ್ಯಾ? ದೆಯ್ಯದ ಸಹಾಯ ತಗೊಂಡು ಏನೇ ಮಾಡ್ತೀಯಾ? ನಾಳೆಗೆ ಏನಕ್ಕಾದ್ರೂ ಉಪಯೋಗಕ್ಕೆ ಬರ್ತದ ಅಂತ ಅವತ್ತು ನೋಡಿ ನಮ್ಗೆ ಎಷ್ಟೆಲ್ಲ ಸಹಾಯ ಮಾಡ್ತು. ಅಯ್ಯೋ ಯಪ್ಪ, ನಮ್ಮ ಟೀಮ್ಗೆ ದೆಯ್ಯನ್ ಬೇರೆ ಹಾಕಂತವ್ರು. ಯಪ್ಪ ನಾನಿರಕ್ಕಿಲ್ವೋ? ಯಪ್ಪ ಕಳಿಸ್ಕೊಡ್ರೋ ನನ್ನ, ದೆಯ್ಯ ಟೀಮ್ ನಾನು ಸೇರ್ಕೊಳಕ್ಕಿಲ್ವೋ? ನೀನು ಹೇಳೋದು ಸರಿಯಾಗೈತೆ, ಯೋಚನೆ ಮಾಡೋಣ.